ಹಾಲು ಮೊಸರು ಇನ್ನಿತರೆ ಡೈರಿ ಪ್ರಾಡಕ್ಟ್ಸ್ನ ಸೇವನೆ ಮಾಡೋದ್ರಿಂದ ಮ್ಯೂಕಸ್ ಜಾಸ್ತಿ ಆಗುತ್ತಾ? ಹಾಲು ಮೊಸರು ಇದರಿಂದ ಮ್ಯೂಕಸ್ ಜಾಸ್ತಿ ಆಗಿ ಕಫ ಜಾಸ್ತಿ ಆಗತ್ತೆ ಅನ್ನುವಂಥ ಕಲ್ಪನೆ ಎಲ್ಲರಲ್ಲೂ ಇದೆ. ಆದರೆ A2 ಮಿಲ್ಕ್ ಅಂತ ಏನು ಬರುತ್ತಲ್ಲ, ದೇಸಿ ಹಸುವಿನ ಹಾಲು ಬಹಳ ಒಳ್ಳೆಯದು. ಅದನ್ನು ನೀವು ಬೆಳಗ್ಗೆ ಮಧ್ಯಾಹ್ನ ತೆಗೆದುಕೊಳ್ಳೋದ್ರಿಂದ, ಆ ಮೊಸರು ತೆಗೆದುಕೊಳ್ಳೋದ್ರಿಂದಾಗಿ ಕಫ ಜಾಸ್ತಿ ಆಗೋದಿಲ್ಲ, ಅವ್ರಿಗೆ ಭಾಳ ಒಳ್ಳೆಯದು. ಆದರೆ A1 ಮಿಲ್ಕ್ ಏನಿದೆಯಲ್ಲ, ಈ ಒಂದು ಹೈಬ್ರಿಡ್ ತಳಿಯ ಹಸುಗಳ ಮಿಲ್ಕು ಕಫವನ್ನು ಜಾಸ್ತಿ ಮಾಡುತ್ತೆ, ಕರುಳಿನಲ್ಲಿ ಅದು ಅನೇಕ ರೀತಿಯ ವ್ಯತ್ಯಯಗಳನ್ನು ಉಂಟು ಮಾಡುತ್ತೆ. ರಾತ್ರಿ ಹಾಲು ಕುಡಿಯೋದನ್ನು, ಮೊಸರು ತೆಗೆದುಕೊಳ್ಳೋದನ್ನು ಬಿಡಿ, ಬೆಳಗ್ಗೆ ಮಧ್ಯಾಹ್ನ ತೆಗೆದುಕೊಳ್ಳಿ, ಕಫದ ಸಮಸ್ಯೆಯಿಂದ ಮುಕ್ತರಾಗಿ.